मधुर मधुरवी मंजुळ गाना मधुर मधुरवी मंजुळ गाना हृदय तणिसुवा होसताना मधुर मधुरवी मंजुळ गाना हृदय तणिसुवा होसताना मधुर मधुरवी मंजुळ गाना संभ्रम स्वर बेरसिह गाळिय परिमळ स्वागत प्रिय प्राण मधुर मधुरवी मंजुळ गाना मधुर मधुरवी संभ्रम
ಸ್ನೇಹಿತರೆ, ಇದೀಗ ದಂಡು ಪ್ರದೇಶ ಸಂಘಟನೆಗಳ ಒಕ್ಕೂಟ ಹಾಗೂ ಸಿಎಂ ಜ್ಞಾನಧಾರ ಟ್ರಸ್ಟ್ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ದಂಡು ಪ್ರದೇಶದಲ್ಲಿ ಪ್ರಪ್ರಥಮ ಬಾರಿಗೆ ಮಧುರ ಮಧುರವಿ ಮಂಜುಳಗಾನದ ಕಾರ್ಯಕ್ರಮವನ್ನು ನಡೆಸುತ್ತಿದೆ. ಕನ್ನಡದ ಚಿತ್ರಗೀತೆಗಳ ಬಗ್ಗೆ ಮಕ್ಕಳಲ್ಲಿರುವ ಪ್ರತಿಭೆಯನ್ನು ಗುರುತಿಸಿ ಬಾಲ ಪ್ರತಿಭೆಗಳಿಂದ ಈ ಕಾರ್ಯಕ್ರಮವನ್ನು ನಡೆಸಲಾಗುತ್ತಿದೆ. ಈ ಕಾರ್ಯಕ್ರಮದಲ್ಲಿ ಗೌರವಾನ್ವಿತ ಉಪಸ್ಥಿತಿಯಲ್ಲಿ ಸನ್ಮಾನ್ಯ ನ್ಯಾಯಮೂರ್ತಿಗಳಾದ ಶ್ರೀಯುತ ಶಿ ಕೆ ಶ್ರೀಧರರಾವ್, ನ್ಯಾಯಮೂರ್ತಿಗಳು ಕರ್ನಾಟಕ ಉಚ್ಚ ನ್ಯಾಯಾಲಯ ಹಾಗೂ ಕನ್ನಡ ಸಾರಸ್ವತ ಲೋಕದ ಅತ್ಯಂತ ಜನಪ್ರಿಯ ಸಾಹಿತಿಗಳಾದ ಸನ್ಮಾನ್ಯ ಶ್ರೀ ಎಚ್ ಎಸ್ ವೆಂಕಟೇಶ್ ಮೂರ್ತಿಯವರು ಮತ್ತು ಹೆಚ್ಚುವರಿ ಪೊಲೀಸ್ ಆಯುಕ್ತರಾದ ಸನ್ಮಾನ್ಯ ಶ್ರೀ ಕೆ ಸಿ ರಾಮಮೂರ್ತಿ ಇವರುಗಳಿಗೆ ಸ್ವಾಗತವನ್ನು ಕೋರುತ್ತಾ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ನಿಮ್ಮೆಲ್ಲರಿಗೂ ಸುಸ್ವಾಗತವನ್ನು ಕೋರಲಾಗಿದೆ. ಈ ಒಂದು ಕಾರ್ಯಕ್ರಮವನ್ನು ಜ್ಯೋತಿಯನ್ನು ಬೆಳಗುವುದರ ಮೂಲಕ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಲು ಎಲ್ಲ ಗಣ್ಯರನ್ನು ದೂರದರ್ಶನ ಕೇಂದ್ರದ ಹಿರಿಯ ನಿರ್ದೇಶಕರಾದ ಡಾಕ್ಟರ್ ಮಹೇಶ್ ಜೋಶಿಯವರ ವೇದಿಕೆ ಮೇಲೆ ಕರೆತರಬೇಕಾಗಿ ಪ್ರಾರ್ಥನೆ. ಜ್ಯೋತಿಯನ್ನು ಬೆಳಗಿದ ಎಲ್ಲ ಗಣ್ಯರಿಗೆ ಹಾರ್ದಿಕ ವಂದನೆಗಳು. ಈಗ ಪ್ರಾಸ್ತಾವಿಕ ಭಾಷಣ ದೂರದರ್ಶನ ಕೇಂದ್ರದ ಹಿರಿಯ ನಿರ್ದೇಶಕರಾದ ಡಾಕ್ಟರ್ ಮಹೇಶ್ ಜೋಶಿಯವರಿಂದ. ಆಣೆಕಲ್ಲಿನ ಮಳೆ ಸುರಿದಾಗ ಸಂಭ್ರಮದಿಂದ ನೆನೆದು ಮಳೆಯಲ್ಲಿ ತೊಯ್ದು ಮೇಲಿನಿಂದ ಬಿದ್ದ ಆಲಿಕಲ್ಲುಗಳನ್ನು ಮುಷ್ಟಿಯಲ್ಲಿ ಹಿಡಿದು ಬಾಯಿಗೆ ಹಾಕಿಕೊಳ್ಳುವ ಹಾಗೆ, ನವಿಲು ಗರಿಯೊಂದನ್ನು ಜೋಪಾನವಾಗಿ ಪುಸ್ತಕದ ಮಧ್ಯೆ ಇಟ್ಟು ಮೇಷ್ಟ್ರು ಪಾಠ ಮಾಡುವಾಗ ಕದ್ದು ಮಿಚ್ಚಿ ನವಿಲು ಗರಿ ಯಾವಾಗ ಮರಿ ಹಾಕತ್ತೆ ಎಂದು ನೋಡುವ ಹಾಗೆ, ಅಜ್ಜಿ ಮೇಷ್ಟ್ರು ಹಾಗೂ ಹಿರಿಯರು ಕತೆ ಹೇಳುವಾಗ ಕುಣಿದು ಕುಪ್ಪಳಿಸುವ ಹಾಗೆ, ಮನೆಯ ಮುಂದೆ ಮಳೆ ಬಂದು ನೀರು ಹರಿವಾಗ ಪುಟ್ಟ ಕಾಗದಗಳ ದೋಣಿಗಳನ್ನು ತೇಲಿಬಿಟ್ಟು ಚಪ್ಪಾಳೆ ತಟ್ಟುವ ಹಾಗೆ, ಇಂದು ನಾವು ಮಕ್ಕಳೊಡನೆ ಮಕ್ಕಳಾಗಿ ಸವಿ ನೆನಪುಗಳನ್ನು ಸವಿಯಲು ಬಂದಿದ್ದೇವೆ. ಮನುಷ್ಯನ ಜೀವನದಲ್ಲಿರುವಂತಹ ಶಾಶ್ವತ ನೆನಪುಗಳು ಅಂದರೆ ಬಾಲ್ಯದ ಜೀವನ, ಬಾಲ್ಯದ ನೆನಪು, ಬಾಲ್ಯದ ಆಟ, ಬಾಲ್ಯದ ಸ್ನೇಹಿತರು, ಈ ನೆನಪುಗಳು ಯಾವಾಗಲೂ ಮಧುರವೇ. ಬೆಂಗಳೂರು ದೂರದರ್ಶನ ಕೇಂದ್ರ, ದಂಡು ಪ್ರದೇಶ ಕನ್ನಡ ಸಂಘಟನೆಗಳ ಒಕ್ಕೂಟ ಮತ್ತು CMR ಜ್ಞಾನಧಾರ ಟ್ರಸ್ಟ್ನ ಸಂಯುಕ್ತ ಆಶ್ರಯದಲ್ಲಿ ನಡೆಯುತ್ತಿರುವಂತಹ ಈ ಮಧುರ ಮಧುರ ಮಂಜುಳ ಗಾನ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಅತಿಥಿ ಗಣ್ಯರಿಗೂ, ನಮ್ಮ ವಾಹಿನಿಯ ಅಭಿಮಾನಿ ಸಹೃದಯರಿಗೂ ಆತ್ಮೀಯ ಸ್ವಾಗತ. ಅಣ್ಣವರು ಹಾಡಿದ ಹಾಗೆ ಈ ಲೋಕವೆಲ್ಲ ನಾದಮಯ, ಅದರಲ್ಲೂ ಸಂಗೀತವನ್ನು ಮುದ್ದು ಪುಟಾಣಿಗಳ ಕಂಠದಲ್ಲಿ ಕೇಳಿದಾಗ ಗಾನ ಮಧುರ ಮಧುರವಿ ಮಂಜುಳ ಗಾನವಾಗುತ್ತದೆ, ಸಂಗೀತ ಅಮರತ್ವವನ್ನು ಪಡೆಯುತ್ತದೆ. ಈ ಕಾರ್ಯಕ್ರಮದ ಗೌರವಾನ್ವಿತ ಉಪಸ್ಥಿತಿಗೆ ನಮ್ಮ ಆಹ್ವಾನವನ್ನು ಮನ್ನಿಸಿ ಕರ್ನಾಟಕ ಉಚ್ಚ ನ್ಯಾಯಾಲಯದ ಸನ್ಮಾನ್ಯ ನ್ಯಾಯಮೂರ್ತಿಗಳಾದಂತಹ ಶ್ರೀ ಕೆ ಶ್ರೀಧರರಾವ್ ಅವರು ಆಗಮಿಸಿದ್ದಾರೆ, ಅವರಿಗೆ ನಮ್ಮ ಹೃತ್ಪೂರ್ವಕ ಸ್ವಾಗತ.
ಕನ್ನಡ ನಾಡಿನ ಖ್ಯಾತ ಕವಿಗಳು, ಸಾಹಿತಿಗಳು, ಮಗುವಿನ ಮನಸ್ಸಿನವರು, ಸಹೃದಯರು ಆದಂತಹ ಶ್ರೀ ಎಚ್ ಎಸ್ ವೆಂಕಟೇಶ್ ಮೂರ್ತಿಯವರು ನಮ್ಮ ಆಹ್ವಾನವನ್ನು ಸ್ವೀಕರಿಸಿ ಉಪಸ್ಥಿತರಿದ್ದಾರೆ. ಅವರಿಗೆ ನಮ್ಮ ಹಾರ್ದಿಕ ಸ್ವಾಗತ. ಹಿರಿಯ ಐ ಪಿ ಎಸ್ ಅಧಿಕಾರಿಯಾಗಿ ಬೆಂಗಳೂರು ಮಹಾನಗರದ ಜನತೆಗೆ ಪರಿಚಿತರೂ ಆದಂತಹ, ನನ್ನ ಆತ್ಮೀಯ ಸ್ನೇಹಿತರಾದಂತಹ, ನಿವೃತ್ತ ಹೆಚ್ಚುವರಿ ಪೊಲೀಸ್ ಆಯುಕ್ತರಾದಂತಹ ಶ್ರೀ ಕೆ ಸಿ ರಾಮಮೂರ್ತಿ ಅವರನ್ನು ಆತ್ಮೀಯವಾಗಿ ಸ್ವಾಗತಿಸುತ್ತೇವೆ. ಹಳೆಯ ಕಪ್ಪು ಬಿಳುಪು ಚಿತ್ರಗಳಿಂದ ಆರಂಭವಾಗಿ ಜನಪ್ರಿಯತೆಯನ್ನು ಗಳಿಸಿದ ಮಧುರ ಮಧುರ ಮಂಜುಳಗಾನ ಇದೀಗ ದಂಡು ಪ್ರದೇಶದ ಕಾಲಿಟ್ಟಿದೆ. ಬೆಂಗಳೂರಿನ ಹೃದಯ ಭಾಗವಾದ ದಂಡು ಪ್ರದೇಶದಲ್ಲಿ ಕನ್ನಡದ ಕಂಪು ಇಂಪು ಪರಭಾಷೆಗಳ ಅಬ್ಬರದಲ್ಲಿ ಮಂಕಾಗಿದೆ ಎಂಬ ಮಾತನ್ನು ಸುಳ್ಳು ಮಾಡಲು ಭಾರೀ ಸಂಖ್ಯೆಯಲ್ಲಿ ಸೇರಿರುವ ನಿಮ್ಮೆಲ್ಲರಿಗೂ ನಮ್ಮ ಅಭಿನಂದನೆಗಳು. ಈ ಕಾರ್ಯಕ್ರಮಕ್ಕೆ ಕಾರಣೀಭೂತರಾದಂತಹ ಶ್ರೀ ಜಗನ್ನಾಥ ರೆಡ್ಡಿ, ಮುನಿರಾಜು, ಕರವೀರ್ ಹಾಗೂ ಅವರ ಎಲ್ಲ ಸ್ನೇಹಿತರು, ಸಿ ಎಂ ಆರ್ ಜ್ಞಾನಧಾರ ಟ್ರಸ್ಟಿನ ಶ್ರೀಮತಿ ಸವಿತಾ ರಾಮಮೂರ್ತಿ ಹಾಗೂ ಅವರ ಎಲ್ಲ ಸಹೋದ್ಯೋಗಿಗಳು, ಎಲ್ಲ ಸಹೃದಯ ಪ್ರೇಕ್ಷಕರು, ನೀವು, ನಿಮಗೆ ನಮ್ಮ ಪ್ರೀತಿಯ ಸ್ವಾಗತ. ಈ ಕಾರ್ಯಕ್ರಮಕ್ಕೆ ಸಹಕರಿಸಿದ ಪುಟಾಣಿಗಳು, ಪುಟಾಣಿ ಕಲಾವಿದರು, ವಾದ್ಯವೃಂದ, ನೃತ್ಯಪಟುಗಳು, ಶಿಕ್ಷಕರು, ಮಾಧ್ಯಮ ಹಾಗೂ ಎಲ್ಲ ಸಿಬ್ಬಂದಿ ವರ್ಗಕ್ಕೆ ಆತ್ಮೀಯ ಸ್ವಾಗತ. ಆತ್ಮೀಯರೇ, ಸಂಗೀತದ ಮೂಲ ಉದ್ದೇಶ ಭಗವಂತನ ಆರಾಧನೆ. ಅದರಲ್ಲೂ ಮಕ್ಕಳು ಸಂಗೀತವನ್ನು ಹಾಡಿದಾಗ ಭಗವಂತನ ರೂಪವನ್ನು ನಾವು ಅವರಲ್ಲಿ ಕಾಣುತ್ತೇವೆ. ಭಾವನೆಗಳನ್ನು ಕೆರಳಿಸುವ ಪ್ರಚೋದನಕಾರಿಯಾದಂತಹ, ಮನೋ ವೈಕಲ್ಯವನ್ನು ಉಂಟು ಮಾಡುವಂತಹ ಸಂಗೀತವನ್ನು ನಾವು ದೂರವಿಡೋಣ. ಮಕ್ಕಳಿಗೆ ಅವರ ವಯಸ್ಸಿಗೆ ಮೀರಿದಂತಹ ಉಡುಪು, ಉಡುಗೆ, ತೊಡುಗೆ, ಹಾವಭಾವ ಮತ್ತು ಪ್ರಚೋದನಕಾರಿ ಸಂಗೀತವನ್ನು ನಾವು ನೀಡುವುದು ಬೇಡ. ಬದಲಿಗೆ ಅಳುವ ಮಗುವೊಂದು ಅಳು ನಿಲ್ಲಿಸಿ ಮುಗುಳು ನಗುತ್ತಾ ನಿದ್ದೆಗೆ ಜಾರುವಂತಹ ಹಾಡೊಂದನ್ನು ಹಾಡಿಸೋಣ. ನೊಂದ ಮನವೊಂದು ಉಲ್ಲಾಸಗೊಳ್ಳುವಂತಹ ಗಾಯನವನ್ನು ಮಕ್ಕಳಿಂದ ಕೇಳಿಸೋಣ. ಮಕ್ಕಳಲ್ಲಿ ಅನವಶ್ಯ ಪೈಪೋಟಿಯನ್ನುಂಟು ಮಾಡುವ ಬದಲು ಬಾಲ ಪ್ರತಿಭೆಯೊಂದು ನಾಳಿನ ಬೃಹತ್ ವೃಕ್ಷವಾಗಿ, ಆ ಸಂಗೀತ ವೃಕ್ಷದ ಆಸರೆಯಲ್ಲಿ ಇನ್ನಷ್ಟು ಪ್ರತಿಭೆಗಳನ್ನು ಹೊರಹೊಮ್ಮಲು ದಾರಿ ಮಾಡಿಕೊಳ್ಳೋಣ. ಮನೆ ಮಂದಿಯೆಲ್ಲ ಕುಳಿತು ವೀಕ್ಷಿಸಬಹುದಾದಂತಹ, ಆನಂದಿಸಬಹುದಾದಂತಹ ಸಂಗೀತವನ್ನು ನೀಡುವಂತಹ ಸತ್ ಸಂಪ್ರದಾಯವನ್ನು ದೂರದರ್ಶನ ನೀಡಿದೆ, ನೀಡುತ್ತಿದೆ. ನೀವು ಅದನ್ನೇ ಬಯಸ್ತಾ ಇದ್ದೀರಿ ಎಂದು ನಂಬಿದ್ದೇನೆ. ನಮಸ್ಕಾರ. ಕನ್ನಡದಲ್ಲೇ ಅತಿ ಹೆಚ್ಚು ದಿನಗಳು ನಡೆದಂಥ ಒಂದು ಚಿತ್ರ ಆ ಕಾಲದಲ್ಲಿ ಅಂದರೆ ಸ್ಕೂಲ್ ಮಾಸ್ಟರ್, ನಂತರ ನಮ್ಮ ಮಕ್ಕಳು. ಈಗ ಎಲ್ಲ ಚಿತ್ರಗಳು ಕೂಡ, ಬಂಗಾರದ ಮನುಷ್ಯ 2 ವರ್ಷ ನಡೀತು, ಆಪ್ತ ಮಿತ್ರ 1 ವರ್ಷ ನಡೀತು, ಮುಂಗಾರು ಮಳೆ ಕೂಡ 1 ವರ್ಷ ನಡೀತು. ನಿಮ್ಮಂಥ ಸಹೃದಯ ಪ್ರೇಕ್ಷಕರಿಂದ ಕನ್ನಡ ಚಿತ್ರಗಳು 100, 200 ಮತ್ತು 25 ವಾರಗಳ ನಡೆಯುವುದೀಗ ಸರ್ವೇ ಸಾಮಾನ್ಯವಾಗಿದೆ. ಆದರೆ ಈ ನಮ್ಮ ಮಕ್ಕಳು ಅನ್ನೋ ಒಂದು ಚಿತ್ರ ಯಾವುದೇ ಒಂದು ಮಹತ್ತರವಾದ ಸ್ಟಾರ್ ಕ್ಯಾಸ್ಟ್ ಇಲ್ಲದಲ್ಲೇ ಇರತಕ್ಕಂಥ ಒಂದು ಚಿತ್ರ. ಮಕ್ಕಳನ್ನು ಹೇಗೆ ಬೆಳೆಸಬೇಕು ಅನ್ನೋದನ್ನು ತಂದೆ ತಾಯಿಗಳು ಮತ್ತು ತಂದೆ ತಾಯಿಗಳ ಮಾತುಗಳನ್ನು ಕೇಳಿ, ಅವರ ಬುದ್ಧಿವಾದವನ್ನು ಕೇಳಿ ನಾವು ಹೇಗೆ ಬೆಳೀಬೇಕು ಅನ್ನೋದನ್ನು ಮಕ್ಕಳು ಕೂಡ ಕಲಿತುಕೊಳ್ಬೇಕು ಅನ್ನೋ ಒಂದು ಸುಂದರ ಸಾಮಾಜಿಕ ಚಿತ್ರ ನಮ್ಮ ಮಕ್ಕಳು. ಈ ಚಿತ್ರದಲ್ಲಿ ಕೆ ಎಸ್ ಅಶ್ವಥ್, ಪಂಡ್ರಿಬಾಯ್, ಕಲ್ಪನಾ, ಆರ್ ನಾಗೇಂದ್ರ ರಾವ್ ಅವರ ತರಗಣವಿತ್ತು, ಸಂಗೀತ ವಿಜಯಭಾಸ್ಕರ್ ಅವರದಾಗಿತ್ತು, ಸಾಹಿತ್ಯ ಆರ್ ಎನ್ ಜಯಗೋಪಾಲ್.
ಆ ಚಿತ್ರದ ಒಂದು ಗೀತೆ, ನಿನ್ನೊಲುಮೆ ನಮಗಿರಲಿ ತಂದೆ, ಕೈ ಹಿಡಿದು ನೀ ನಡೆಸು ಮುಂದೆ. ಬಹುಶಃ ಕನ್ನಡದಲ್ಲಿ ಸ್ಕೂಲ್ ಮಾಸ್ಟರ್ ಚಿತ್ರದ ಸ್ವಾಮಿ ದೇವನೇ ಲೋಕಪಾಲನೆ ಎನ್ನುವ ಗೀತೆಯನ್ನು ಬಿಟ್ಟರೆ ಅತ್ಯಂತ ಒಂದು ಪ್ರಾರ್ಥನಾ ಗೀತೆಯಾಗಿ ಹೊರಹೊಮ್ಮಿರುವ ಗೀತೆ ಅಂದರೆ ನಿನ್ನೊಲುಮೆ ನಮಗಿರಲಿ ತಂದೆ, ಕೈ ಹಿಡಿದು ನೀ ನಡೆಸು ಮುಂದೆ. ಈ ಗೀತೆಯ ಮೂಲ ಗಾಯಕರು ಡಾಕ್ಟರ್ ಪಿ ಬಿ ಶ್ರೀನಿವಾಸ್, ಬಿ ಕೆ ಸುಮಿತ್ರ ಮತ್ತು ಎಲ್ಲ ರಂಜಲಿ. ಅದೇ ಗೀತೆಯನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದಾರೆ ರಶ್ಮಿ, ಶ್ರೀನಿಧಿ ಮತ್ತು ಸಂಗಡಿಗರು. ನಿನ್ನೊಲುಮೆ ನಮಗಿರಲಿ ತಂದೆ, ಕೈ ಹಿಡಿದು ನೀ ನಡೆಸು ಮುಂದೆ. ಬಹಳಷ್ಟು ಜನ ಹಿರಿಯವರಿದ್ದೀರಿ, ನಿಮಗೆ ನಿಮ್ಮ ಹಾಗೂ ನಮ್ಮ ಚಿಕ್ಕ ವಯಸ್ಸಿನಲ್ಲಿ ನಮ್ಮ ತಾಯಿಯಂದರು ಊಟ ಮಾಡ್ಬೇಕಾದ್ರೆ ತುತ್ತಾಕ್ತಾಯಿದ್ರು, ಮಕ್ಕಳು ತಿನ್ನೋದಿಲ್ಲ ಅಂಥೇಳಿ ಸುತ್ತಲೂ ಮಕ್ಕಳನ್ನೆಲ್ಲ ಕೂರಿಸಿ ತಾಯಿ ತುತ್ತಾಕೊಳು, ನಿನಗೊಂದು ತುತ್ತು, ನಿನಗೊಂದು ತುತ್ತು, ನಿನಗೊಂದು ತುತ್ತು ಅಂತ. ಆವಾಗ ಮಕ್ಕಳುಗಳು ಹೆಚ್ಚಿಗೆ ಚೆನ್ನಾಗಿ ಊಟ ಮಾಡ್ತಾಯಿದ್ದು. ಈಗೇನಾಗ್ಬಿಟ್ಟಿದೆ, ಬಾಕ್ಸ್ನಲ್ಲಿ ಹಾಕಿ ಬೆಳಗ್ಗೆ 7 ಗಂಟೆಗೆ ಸ್ಕೂಲ್ಗೆ ಹೋಗೋದ್ರಿಂದ ಈ ತುತ್ತಾಕೋ ಅಭ್ಯಾಸನ ನಾವು ನಮ್ಮ ಮಕ್ಕಳಿಗೆ ಹೇಳ್ಬೋದೇ ಹೊರತು ಪಾಪ ಮಕ್ಕಳಿಗೆ ಅನುಭವನೇ ಇಲ್ಲ ತುತ್ತಿನ ಅಭ್ಯಾಸ. ಇಂತಹ ಒಂದು ಸನ್ನಿವೇಶ ಪದ್ಮಿನಿ ಪಿಕ್ಚರ್ಸ್ ಅವರ ಚಿನ್ನದ ಗೊಂಬೆ ಎನ್ನುವ ಚಿತ್ರದಲ್ಲಿದೆ. ಇದರಲ್ಲಿ ಶ್ರೀಮತಿ ಎಂ ವಿ ರಾಜಮ್ಮನವರು ಕಲ್ಯಾಣ್ ಕುಮಾರ್, ಕಲ್ಪನಾ, ಜಯಲಲಿತಾಯವರನ್ನು ಕೂರಿಸ್ಕೊಂಡು ತುತ್ತಾಕಬೇಕಾದ್ರೆ ಒಂದು ಹಾಡನ್ನು ಹೇಳ್ತಾರೆ, ಸೇವಂತಿಗೆ ಚೆಂಡಿನಂಥ ಮುದ್ದುಕೋಳಿ ಎನ್ನುವ ಹಾಡು. ಈ ಹಾಡನ್ನು ಬರೆದಿದ್ದಾರೆ ವಿಜಯ ನರಸಿಂಹ, ಹಾಡಿದ್ದಾರೆ ಸೋಲಮಂಗಲಂ ರಾಜಲಕ್ಷ್ಮಿಯವರು, ಸಂಗೀತ ಟಿ ಜಲಿಂಗಪ್ಪ ಅವರದ್ದು. ಅದೇ ಗೀತೆಯನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಿರುವ ಗಾಯಕಿ ಸಂಜನಾ. ಈ ಹಾಡಿಗೆ ಚಿತ್ರಕಲಾವಿದರಾದ ಶ್ರೀಯುತ ಎನ್ ಕಾಂತರಾಜ್ ಅವರಿಂದ
ಆತ್ಮೀಯ ವೀಕ್ಷಕರೇ, ನಿಮ್ಮ ಅನಿಸಿಕೆಗಳನ್ನು ಹಿರಿಯ ನಿರ್ದೇಶಕರು ಮಧುರ ಮಧುರವಿ ಮಂಜುಳಗಾನ ದೂರದರ್ಶನ ಕೇಂದ್ರ ಜೆಸಿ ನಗರ ಬೆಂಗಳೂರು 560006 ಈ ವಿಳಾಸಕ್ಕೆ ಕಳುಹಿಸಿ. ಮಧುರ ಮಧುರವಿ ಮಂಜುಳಗಾನ, ಮಧುರ ಮಧುರವಿ ಮಂಜುಳಗಾನ, ಹೃದಯ ತಣಿಸುವ ಹೊಸತಾನ. ಮಧುರ ಮಧುರವಿ ಮಂಜುಳಗಾನ, ಹೃದಯ ತಣಿಸುವ ಹೊಸತಾನ. ಮಧುರ ಮಧುರವಿ ಮಂಜುಳಗಾನ. ಸಿದಿ ಸಂಭ್ರಮ ಸ್ವರ ಬೆರಸಿಹ ಗಾಳಿಯ ಪರಿಮಳ ಸ್ವಾಗತ ಪ್ರಿಯ ಪ್ರಾಣ. ಮಧುರವಿ ಮಂಜುಳಗ